ಎಷ್ಟೇ ಕಷ್ಟವಾದರೂ ಸರಿ, ಜೀವನ ನಾವಂದುಕೊಂಡಂತಲ್ಲ, ಹೊಂದಿಕೊಂಡು ಹೋಗೋದೇ ಜೀವನ. ಜೀವನ ನಮಗೆ ಪಾಠ ಕಲಿಸಿದ್ದು ಇಷ್ಟೇ. ನಾವು ಇನ್ನೊಬ್ಬರ ಕಷ್ಟಕ್ಕೆ ಆಗಬೇಕೇ ಹೊರತು ನಾವೇ ಇನ್ನೊಬ್ಬರ ಕಷ್ಟಕ್ಕೆ ಕಾರಣವಾಗಬಾರದು. ಕಷ್ಟದಲ್ಲಿ ಇದ್ದಾಗ ಕರಗದ ಜನರು ಕಟ್ಟಿಗೆಯಲ್ಲಿ ಇಟ್ಟಾಗ ಬಂದು ಅಳುವರು. ಸಾಧಿಸುವ ಮುನ್ನ ಅಸಹ್ಯವಾಗಿ ನೋಡ್ತಾರೆ, ಸಾಧಿಸಿದ ನಂತರ ವಿಶೇಷವಾಗಿ ನೋಡ್ತಾರೆ. ಗೆದ್ದವರು ಗೆದ್ದ ದಾರಿಯನ್ನೇ ಮರೆಯುತ್ತಾರೆ, ಸೋತವರು ಜೀವನ ಪಾಠ ಕಲಿಯುತ್ತಾರೆ. ಜೀವನದಲ್ಲಿ ನಾವು ಪಾಠ ಕಲಿಯುವವರೆಗೂ ಸೋಲು ನಮಗೆ ಪಾಠ ಕಲಿಸುತ್ತಲೇ ಇರುತ್ತದೆ. ಮನುಷ್ಯ ಮನೆಯಲ್ಲೂ ಜನಿಸುತ್ತಾನೆ, ಆದರೆ ಮನುಷ್ಯತ್ವ ಕೆಲವರಲ್ಲಿ ಮಾತ್ರ ಜನಿಸಲು ಸಾಧ್ಯ. ಯಾಕೆಂದರೆ ಹಣವನ್ನು ಬೇರೆಯವರಿಂದ ಕೇಳಿ ಪಡೆಯಬಹುದು, ಆದರೆ ಗುಣವನ್ನು ಕೇಳಿ ಪಡೆಯಲು ಸಾಧ್ಯವಿಲ್ಲ. ಅದನ್ನು ನಾವೇ ಸಂಪಾದಿಸಬೇಕು. ನನಗೆ ಯಾರೂ ಇಲ್ಲ ಎಂದು ಚಿಂತಿಸುವುದಕ್ಕಿಂತ ನನಗೆ ಯಾರೂ ಬೇಕಾಗಿಲ್ಲ ಎಂದು ಬದುಕುವುದೇ ಜೀವನ. ಸೋತೆ ಎಂದು ನೀ ಮುಂದಿಟ್ಟ ಹೆಜ್ಜೆ ಹಿಂದಿಡಬೇಡ, ಏಕೆಂದರೆ ಯಾರಿಗೆ ಗೊತ್ತು, ಆ ಹೆಜ್ಜೆ ನಿನ್ನ ಇತಿಹಾಸವನ್ನು ಸೃಷ್ಟಿ ಮಾಡುವ ಹೆಜ್ಜೆಯಾಗಿರಬಹುದು. ನಿನ್ನ ಮುಖದಲ್ಲಿ ಯಾವಾಗಲೂ ನಗು ತುಂಬಿರಲಿ, ಏಕೆಂದರೆ ನೋವು ನಿನಗೆ ಹೊಸದಲ್ಲ. ಜೀವನದ ಪಾಠ ತುಂಬ ಕಷ್ಟ, ಏಕೆಂದರೆ ಈ ಜಗತ್ತೇ ಒಂಥರ ವಿಚಿತ್ರ. ಇಲ್ಲಿ ಯಾರು ನಮ್ಮವರು, ಯಾರು ವಿರೋಧಿಗಳು ಎಂದು ಗೊತ್ತೇ ಆಗುವುದಿಲ್ಲ. ಮಾತಾಡಿ ಮುಳ್ಳಾಗುವ ಬದಲು ಮೌನವಾಗಿದ್ದು ಕಲ್ಲು ಬಂಡಿಯಂತಿರುವುದೇ ಒಳ್ಳೆಯದು. ಜನರ ಎಲ್ಲ ಟೀಕೆಗಳಿಗೂ ನಾವೇ ಉತ್ತರ ಕೊಡಬೇಕಾಗಿಲ್ಲ. ಕೆಲವೊಂದಕ್ಕೆ ಕಾಲವೇ ಉತ್ತರ ಕೊಡುತ್ತದೆ, ಕಾಯಬೇಕು ಅಷ್ಟೇ. ಏನೂ ಇಲ್ಲದೆ ಇದ್ದಾಗ ಗಳಿಸಿಕೊಂಡು ಹೋಗು, ಎಲ್ಲವೂ ಇದ್ದಾಗ ಉಳಿಸಿಕೊಂಡು ಹೋಗು. ಜೀವನ ತುಂಬ ಚಿಕ್ಕದು. ಪ್ರತಿಯೊಂದು ಕ್ಷಣವನ್ನು ಖುಷಿಯಿಂದ ಕಳೆಯಿರಿ, ಏಕೆಂದರೆ ಕಳೆದು ಹೋದ ಸಮಯ ತಿರುಗಿಬಾರದು. ಜೀವನದಲ್ಲಿ ಪ್ರೀತಿ, ಸ್ನೇಹ, ಬಂಧು ಬಳಗ ಎಲ್ಲ ನಮ್ಮ ಯೋಚನೆ ಅಷ್ಟೇ. ಆದರೆ ಯಾರ ಮನಸ್ಸಿನಲ್ಲಿ ನಾವು ಒಳ್ಳೆಯ ನೆನಪಾಗಿ ಇರುತ್ತೇವೆಯೋ ಅವರೇ ನಮ್ಮ ನಿಜವಾದ ಆತ್ಮೀಯರು. ಜೀವನದಲ್ಲಿ ಯಾರನ್ನು ತುಂಬ ನೋಯಿಸಿ ದೂರ ಮಾಡಬೇಡಿ. ಇರುವಷ್ಟು ದಿನ ನೆಮ್ಮದಿಯಾಗಿರೋದೇ ಜೀವನ. ಸಿರಿತನ ಬದುಕನ್ನು ಬದಲಿಸುತ್ತೆ, ಆದರೆ ಬಡತನ ಬದುಕನ್ನು ಕಲಿಸುತ್ತದೆ. ಜಗತ್ತಿನಲ್ಲಿ ಮೋಸಕ್ಕೆ ಬೆಲೆ ಜಾಸ್ತಿ, ನಿಯತ್ತಿಗೆ ನೋವು ಜಾಸ್ತಿ, ಆದರೆ ಕೊನೆಗೆ ಗೆಲ್ಲುವುದು ಮಾತ್ರ ನಿಯತ್ತೇ. ಅಗತ್ಯಕ್ಕಿಂತ ಜಾಸ್ತಿ ಒಳ್ಳೆಯವರಾಗಲು ಹೋಗಬೇಡಿ, ಏಕೆಂದರೆ ನಿಮ್ಮನ್ನು ನಿಂಬೆಹಣ್ಣಿನಂತೆ ಹಿಂಡಿ ಬಿಸಾಡ್ತಾರೆ. ಮೌನಕ್ಕಿಂತ ಬೇರೆ ಉತ್ತರವಿಲ್ಲ, ಕ್ಷಮೆಗಿಂತ ಬೇರೆ ಶಿಕ್ಷೆ ಇಲ್ಲ. ಬದುಕು ಒಂದು ಕನಸಿನ ಮೂಟೆ ಇದ್ದಂತೆ, ಕಟ್ಟುವುದು ಸುಲಭ, ಜೀವನ ಸಾಗಿಸುವುದು ಬಲು ಕಷ್ಟ. ಕೋಪದಲ್ಲಿ ಹೋದವನು ಮತ್ತೆ ಬರಬಹುದು, ಆದರೆ ನೋವಿನಿಂದ ಹೋದವರು ಮತ್ತೆ ಬರಲಾರರು. ಆದ್ದರಿಂದ ಯಾರನ್ನೂ ನೋಯಿಸಬೇಡಿ. ಹೆತ್ತ ಕರಳು ಒತ್ತ ಹೆಗಲು ಅಂದರೆ ತಾಯಿ ತಂದೆಯನ್ನು ಸುಖದಿಂದ ನೋಡಿಕೊಂಡರೆ ದೇವರೇ ನಿಮ್ಮಲ್ಲಿಗೆ ಬರುವುದು. ನಿಮ್ಮ ಹಣೆ ಬರವನ್ನು ಯಾರು ಬರೆಯುತ್ತಾರೆ? ನಿನ್ನ ದಾರಿಯನ್ನು ಯಾರು ಬದಲಾಯಿಸುತ್ತಾರೆ? ಯೋಚಿಸುವವನು ನೀನೇ, ಯೋಜಿಸುವವನು ನೀನೇ. ಸೋಲು ನಿನ್ನದೇ, ಗೆಲುವು ನಿನ್ನದೇ. ನಿಮ್ಮ ಪ್ರಯತ್ನ ನಿಮ್ಮ ಯಶಸ್ಸು. ಮೊದಲು ನಾವು ಬದಲಾಗಬೇಕು. ಎಲ್ಲದಕ್ಕೂ ಉತ್ತರ ನಮ್ಮ ಬಳಿಯೇ ಇರುತ್ತದೆ. ಮೊದಲು ನಮ್ಮನ್ನು ನಾವು ನಂಬಬೇಕು.